ಎಲ್ಲ ಆತ್ಮೀಯ ವೀಕ್ಷಕರಿಗೂ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ 2 ಮನೆಮದ್ದುಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಯಾವ ಒಂದು ಸಮಸ್ಯೆಗೆ ಅಂತಂದರೆ ಶೀತ, ಕೆಮ್ಮು, ಕಫ ಕಟ್ಟಿದೆ ಅಂತಂದರೆ ಈ ಮನೆಮದ್ದುಗಳನ್ನು ಟ್ರೈ ಮಾಡಿ ನೋಡಿ. ಆದಷ್ಟು ಬೇಗ ಫಲಿತಾಂಶ ಅನ್ನೋದು ಸಿಗುತ್ತೆ. ಎಷ್ಟೇ ಕಫ ಕಟ್ಟಿದ್ರೂ ಕೂಡ ಬೇಗನೆ ಕರಗುತ್ತೆ. ಈ ಮನೆಮದ್ದನ್ನು ಮಾಡೋದಕ್ಕೆ ಬೇಕಾಗಿರೋದು ಪಚ್ಕರ್ಪೂರ. ಸಾಮಾನ್ಯ ಕರ್ಪೂರ ಅಲ್ಲದೆ ಪಚ್ಕರ್ಪೂರ ಅನ್ನೋದು ಎಲ್ಲ ಗಂಧಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಇದು ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಕೊಬ್ಬರಿ ಎಣ್ಣೆ, ಸ್ವಲ್ಪ ಕೊಬ್ಬರಿ ಎಣ್ಣೆನ ತೆಗೆದುಕೊಂಡು ಅಂದಾಜು ಒಂದು 10 ಸ್ಪೂನ್ ಆಗೋಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡ್ರೆ ನೋಡಿ ಈ ರೀತಿಯ ಸ್ಟ್ರಾಂಗ್ ಆಗಿ ಕೂಡ ಮಾಡ್ಕೋಬೋದು. 2 ಭಾಗಗಳನ್ನು ಹಾಕಿದ್ದೀನಿ ಕರ್ಪೂರವನ್ನು. ಬೇಕಿದ್ರೆ 3-4 ಈ ರೀತಿ ಹಾಕಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಕೂಡ ಮಾಡ್ಕೋಬೋದು. ಮಕ್ಕಳಿಗೆ ಅಂದರೆ ಸ್ವಲ್ಪ ಮೈಲ್ಡಾಗಿ ಮಾಡ್ಕೊಳ್ಳಿ. ನಾನು ಡಬಲ್ ಬಾಯ್ಲಿಂಗ್ ಮೆಥಡ್ನ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಪಾತ್ರೆಯಲ್ಲಿ ಕೆಳಗಡೆ ಬಿಸಿ ನೀರನ್ನು ಕಾಯೋದಕ್ಕೆ ಅಂತೇಳಿಟ್ಟು ಕೆಳಗಡೆ ಬಿಸಿ ನೀರು ಕಾಯ್ತಾ ಇರುತ್ತೆ, ಮೇಲೊಂದು ದೊಡ್ಡ ಬಟ್ಲನ್ನಿಟ್ಟು ಅದ್ರ ಮೇಲೆ ಒಂದು ಕಪ್ಪಲ್ಲಿ ಈ ಕರ್ಪೂರ ತೈಲವನ್ನು ಬಿಸಿ ಆಗೋಕ್ಕೆ ಅಂತೇಳಿ ಬಿಡಬೇಕು. ಆಗಾಗ ಈ ಥರ ಕೈ ಆಡ್ತಾ ಇರಬೇಕು. ಇಲ್ಲಾಂದರೆ ಪಚ್ಕರ್ಪೂರವನ್ನು ಪುಡಿ ಮಾಡಿ ಕೂಡ ಕಾಯಿಸ್ಬೋದು. ಒಂದು 5 ನಿಮಿಷಗಳ ಕಾಲ ಕಾಯಿಸಿದ್ರೆ ಕರ್ಪೂರ ತೈಲ ಅನ್ನೋದು ರೆಡಿ ಆಗಿಬಿಡುತ್ತೆ. ಇದು ಸ್ವಲ್ಪ ಬೆಚ್ಚಗಿದ್ದಾಗೇ ಇದನ್ನು ಗಂಟ್ಲು ಭಾಗಕ್ಕೆ, ಎದೆ ಭಾಗಕ್ಕೆ, ಪಕ್ಕೆಗಳಿಗೆ, ಬೆನ್ನಿಗೆ ಶೀತ ಇದೆ ಅಂತಂದರೆ ಹಚ್ಚಿ ಮಲಗಿದ್ರೆ ಸಾಕು. ಮತ್ತೆ ಬೆಳಗ್ಗೆ ಏಳೋ ಅಷ್ಟರಲ್ಲಿ ಕಫ ಕಟ್ಟಿರೋದೆಲ್ಲ ಕರಗುತ್ತೆ. ಹಣೆಗೂ ಕೂಡ ಹಚ್ಬೋದು, ಮೂಗಿನ ಮೇಲೂ ಕೂಡ ಹಚ್ಕೋಬೋದು. ಮಕ್ಕಳಿಗೆ ಪದೇ ಶೀತ ಆಗುತ್ತೆ ಅಂದರೆ ಈ ಕರ್ಪೂರ ತೈಲವನ್ನು ತಯಾರಿಸಿ ಇಟ್ಕೊಂಡಿರಿ. ಮಕ್ಕಳಿಗೆ ಶೀತ ಆದಾಗ ಇದನ್ನು ಹಚ್ಚಿದ್ರೆ ಇದು ಎಕ್ಸ್ಟರ್ನಲ್ ರೆಮಿಡಿ ಆಗಿರೋದ್ರಿಂದ ಸೇಫ್ ಆಗಿ ಕೂಡ ಇರುತ್ತೆ. ಇದನ್ನು ಒಂದು ಬಾಟಲ್ನಲ್ಲಿ ಸ್ಟೋರ್ ಕೂಡ ಮಾಡ್ಕೊಬಹುದು. ಈಗ 2ನೆಯ ಮನೆಮದ್ದು ವೀಕ್ಷಕರೇ, ಇಲ್ಲಿ ನಾನು ಒಂದು 3 ಕುಡಿ ಆಗೋಷ್ಟು ತುಳಸಿಯನ್ನು ತಗೊಂಡಿದ್ದೀನಿ. ಇದ್ರ ಜೊತೆಗೆ 1 ಲೋಟ ನೀರು, ಈ ನೀರಿನ ಜೊತೆಗೆ 3 ಕುಡಿ ಆಗೋಷ್ಟು ಅಂದರೆ ಒಂದು 10 ಎಲೆ ಆಗೋಷ್ಟು ತುಳಸಿ ಎಲೆಗಳನ್ನು ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದೇ ಒಂದು ಲವಂಗ. ಕೆಮ್ಮಾಗಿದೆ, ತುಂಬಾ ಶೀತ ಸಂಬಂಧಿತ ಸಮಸ್ಯೆಗಳಿದೆ ಅಂದಾಗ ಈ ಮನೆಮದ್ದನ್ನು ಬಳಸಬಹುದು. ಇದ್ರ ಜೊತೆಗೆ ಒಂದು ಚೂರು, ಒಂದು ಚಿಟಿಕೆಗಿಂತ ಕಡಿಮೆನೇ ಅಂತ ಅಂದ್ಕೊಳ್ಳಿ ಅಷ್ಟು ಕರ್ಪೂರವನ್ನು, ಪಚ್ಕರ್ಪೂರ, ಪೂಜೆ ಮಾಡೋ ಕರ್ಪೂರ ಅಲ್ಲ, ಪೂಜೆಗೆ ಬಳಸ್ತೀವಲ್ಲ ಆ ಕರ್ಪೂರ ಅಲ್ಲ, ಪಚ್ಕರ್ಪೂರವನ್ನು ಸೇರಿಸಿ ಇದನ್ನು ಒಂದು 4-5 ಗಂಟೆಗಳ ಕಾಲ ನೆನೆಯೋದಕ್ಕೆ ಅಂತೇಳಿ ಬಿಡಬೇಕು. ಇದನ್ನು 2 ಸ್ಪೂನ್ ಕುಡಿತಾ ಇದ್ದರೆ ಈ ಶೀತ ಸಂಬಂಧಿತ ಸಮಸ್ಯೆಗಳಿದ್ದರೆ, ಕಫ ಕಟ್ಟಿದರೆ, ಕೆಮ್ಮಿದ್ರೆ ನ್ಯಾಚುರಲ್ಲಾಗಿ ಕಡಿಮೆ ಆಗುತ್ತೆ. ಇದನ್ನೆಲ್ಲ ನೀರಿನಲ್ಲಿ 4-5 ಗಂಟೆಗಳ ಕಾಲ ನೆನೆಸಿದ್ರೆ ಪಚ್ಕರ್ಪೂರ ಆಗಿರ್ಬೋದು, ತುಳಸಿ ಆಗಿರ್ಬೋದು ಅಥವಾ ಲವಂಗ ಆಗಿರ್ಬೋದು ತನ್ನ ಸತ್ವ ಎಲ್ಲ ಬಿಟ್ಕೊಳ್ಳುತ್ತೆ ನೀರಿನಲ್ಲಿ. ನೀರಿನ ಬಣ್ಣ ಕೂಡ ಬದಲಾಗಿರುತ್ತೆ. ತದನಂತರ ಇದನ್ನು ಶೋಧಿಸಿ ಕೂಡ ಕುಡಿಬಹುದು. ವೀಕ್ಷಕರೇ, ಈ ವಿಡಿಯೋದಲ್ಲಿ 2 ಉಪಯುಕ್ತವಾದ ಮನೆಮದ್ದಿನ ವಿಡಿಯೋಗಳನ್ನು ಶೇರ್ ಮಾಡಿದ್ದೇನೆ. ಈ ವಿಡಿಯೋ ಇಷ್ಟ ಆಯಿತಾ? ಹಾಗಿದ್ರೆ ಲೈಕ್ ಮಾಡಿ. ಇದ್ಯಾವುದಿದು ಮಾಹಿತಿ ನೋಡ್ತಾ ಇದ್ದೀರಲ್ಲ, ಹೌದು, ಪಚ್ಕರ್ಪೂರದಿಂದ ಏನೆಲ್ಲ ಲಾಭಗಳಿದೆ, ಆರೋಗ್ಯಕರ ಲಾಭಗಳಿದೆ ಅಂತೆಲ್ಲ ಹೇಳಿ ವಿಡಿಯೋನ ಶೇರ್ ಮಾಡಿದ್ದೇನೆ. ಆ ವಿಡಿಯೋ ಯಾರೇನೂ ನೋಡಿಲ್ಲ, ತಪ್ಪದೆ ನೋಡಿ. ವೀಕ್ಷಕರೇ, ಈ ವಿಡಿಯೋ ಮಾಹಿತಿ ಇಷ್ಟ ಆಯಿತಾ? ಹಾಗಿದ್ರೆ ಇನ್ನೇಕೆ ತಡ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ಆದಷ್ಟು ಬೇಗ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.